ಕರಾವಳಿಯಲ್ಲಿ ಅಬ್ದುಲ್ ಬಶೀರ್ ಮೇಲಿನ ಹಲ್ಲೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ದೀಪಕ್ ರಾವ್ ಹತ್ಯೆ ರಿವೆಂಜ್ಗಾಗಿ ಬಶೀರ್ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಹೀಗಂತ ಖಾಕಿ ಬಲೆಗೆ ಸಿಕ್ಕಿಬಿದ್ದಿರೋ ನಾಲ್ವರು ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ದೀಪಕ್ ಹತ್ಯೆ ಪ್ರತೀಕಾರಕ್ಕಾಗಿ ಬಶೀರ್ ಮೇಲೆ ಹಲ್ಲೆ, ಸಿಕ್ಕಿಬಿದ್ದ ನಾಲ್ವರು ಬಾಯ್ಬಿಟ್ರು ಸ್ಫೋಟಕ ಸತ್ಯ. ಹೌದು, ಮೊನ್ನೆ ಜನವರಿ 3ರಂದು ಮಂಗಳೂರಿನ ಕಾಟಿಪಳ್ಳದಲ್ಲಿ ಮಠಮಠ ಮಧ್ಯಾಹ್ನ ದೀಪಕ್ ರಾವ್ ಹತ್ಯೆಯಾಗಿತ್ತು. ದೀಪಕ್ ಹತ್ಯೆ ನಡೆದ ದಿನದಂದೇ ಕೊಟ್ಟಾರ ಚೌಕಿಯಲ್ಲಿ ಬಶೀರ್ ಎಂಬುವನ ಮೇಲೆ ತಲವಾರದಿಂದ ದಾಳಿ ನಡೆದಿತ್ತು. ದೀಪಕ್ ರಾವ್ನ ಕುತ್ತಿಗೆಯನ್ನು ಕತ್ತರಿಸಿ ಹತ್ಯೆ ಮಾಡಿದ್ರು. ಅದೇ ರೀತಿ ಬಶೀರ್ ಮೇಲೂ ಕೂಡ ತಲವಾರದಿಂದ 4 ಜನ ಮಾರಣಾಂತಿಕ ಹಲ್ಲೆ ನಡೆಸಿದ್ರು. ಬಶೀರ್ಗೆ ಗಂಭೀರ ಗಾಯಗಳಾಗಿದ್ದು ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಾ ಇದ್ದಾರೆ. ಇನ್ನು ಬಶೀರ್ ಮೇಲೆ ನಡೆದ ಮಾರಣಾಂತಿಕ ಹಲ್ಲೆ ಸಿಸಿಟಿವಿ ದೃಶ್ಯಾವಳಿಗಳನ್ನು ಆಧರಿಸಿ ಪೊಲೀಸರು 4 ಆರೋಪಿಗಳನ್ನು ಒದ್ದು ಒಳಗಾಕಿದ್ದಾರೆ. ದೀಪಕ್ ಹತ್ಯೆಗೆ ಪ್ರತೀಕಾರ ತೀರಿಸಿಕೊಳ್ಳುವ ಸಲುವಾಗಿ ಈ ಕೃತ್ಯ ಎಸಗಿರುವುದಾಗಿ ಒಪ್ಪಿಕೊಂಡಿದ್ದಾರಂತೆ. ಶ್ರೀಜಿತ್ ಪಿಕೆ, ಕಿಶೋರ್ ಪೂಜಾರಿ, ಧನುಷ್ ಪೂಜಾರಿ, ಸಂದೇಶ್ ಕೊಟ್ಯಾನನ್ನ ಪೊಲೀಸರು ಜೈಲಿಗಟ್ಟಿದ್ದಾರೆ. ಮಾರಣಾಂತಿಕ ಹಲ್ಲೆ ಮಾಡಿದ್ರು. ಆ ಪ್ರಕರಣದಲ್ಲಿ 4 ಜನ ಆರೋಪಿತರನ್ನು ನಾವು ಈಗ ಬಂಧಿಸಿದ್ದೀವಿ. ಅವರ ಹೆಸರುಗಳು 1, ಶ್ರೀಜಿತ್ ಪಿಕೆ, ಉಪ್ಪಳ ಕಾಸರಗೋಡವನು, 2ನೇವನು ಕಿಶನ್ ಪೂಜಾರಿ, ಇವನು ಪಡೀಲ್ ಮಂಗಳೂರಿನವನು, 3ನೇವನು ಧನುಷ್ ಪೂಜಾರಿ, ಇವನು ಪಡೀಲ್ನವನು ಮಂಗಳೂರಿನವನು, 4ನೇವನು ಸಂದೇಶ್ ಕೋಟ್ಯಾನ್ ಅಂತ ಹೇಳಿ, ಇವನು ಮಂಜೇಶ್ವರ ಕಾಸರಗೋಡಿನವನು. ದೀಪಕ್ ರಾವ್ ಹತ್ಯೆಯ ಬಗ್ಗೆ ತಿಳಿದು ಬಂದ ಕೂಡಲೇ ಅದಕ್ಕೆ ಪ್ರತೀಕಾರವಾಗಿ ನಾವು ಮಾಡಿದ್ದೀವಿ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಬಶೀರ್ ಸ್ಥಿತಿ ಗಂಭೀರವಾಗಿ ಮುಂದುವರೆದಿದ್ದು ಮಂಗಳೂರಿನ ಎಜೆ ಆಸ್ಪತ್ರೆಯಲ್ಲಿ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇದೇನಿದ್ದರೂ ದೀಪಕ್ ಮತ್ತು ಬಶೀರ್ ಇಬ್ಬರ ಮೇಲೂ ಕೇವಲ ಮತೀಯ ಉದ್ದೇಶಕ್ಕಾಗಿಯೇ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ ಅನ್ನೋದು ಸ್ಪಷ್ಟ. ಹೀಗಾಗಿ ಈ ಮಾದರಿಯ ಮತೀಯ ಹಲ್ಲೆ ಕೃತ್ಯಗಳಿಗೆ ಮದ್ದರಿಯುವ ಕೆಲಸ ಪೊಲೀಸರು ಮತ್ತು ಜಿಲ್ಲಾಡಳಿತ ಮಾಡಲೇಬೇಕಾಗಿದೆ. ಗಿರಿಧರ ಶೆಟ್ಟಿ, ಪ್ರಜಾ ಟಿವಿ, ಮಂಗಳೂರು.